ಪಾಕಿಸ್ತಾನ ನಿಜಕ್ಕೂ ಭಿಕ್ಷುಕನಂತೆ ಆಗ್ಬಿಟ್ಟಿದೆ. ಅವರ ಆರ್ಥಿಕ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಏರುಪೇರು ಆಗಿದೆ ಅಂತ ಅಂದ್ರೆ ವೀಕ್ಷಕರೇ ನಿಮ್ಗೆ ನಂಬೋಕೆ ಸಾಧ್ಯನೇ ಇಲ್ಲ. ಆರ್ಥಿಕವಾಗಿ ತುಂಬಾ ಕುಸಿದು ಬಿದ್ದ್ಬಿಟ್ಟಿದ್ದಾರೆ ಪಾಕಿಸ್ತಾನದವರು. ಪಾಕಿಸ್ತಾನದಲ್ಲಿ ಖರ್ಚು ಜಾಸ್ತಿ ಆಗ್ತಾ ಇದೆ, ಹಾಗೆ ಆದಾಯ ಕಮ್ಮಿ ಆಗ್ತಾ ಇದೆ. ಚುನಾವಣೆಯಾಗಿ ಎಷ್ಟು ದಿನ ಆಯ್ತು ಸ್ನೇಹಿತರೆ, ಈಗ್ಲೂ ಕೂಡ ಪಾಕಿಸ್ತಾನದಲ್ಲಿ PM ಅನ್ನ ಅವರು ಆಯ್ಕೆ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಪಾಕಿಸ್ತಾನದಲ್ಲಿ ಬಡ ಜನರ ಪರಿಸ್ಥಿತಿಯನ್ನ ನೋಡೋಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತಾ ಇದೆ, ಹಾಗೆ ಗ್ಯಾಸ್ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ. ತುತ್ತು ಅನ್ನಕ್ಕೂ ಕೂಡ ವ್ಯತ್ಯ ಪಡುವಂತಹ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ಎದುರಾಗಿದೆ. ಆದ್ರೂ ಕೂಡ ಪಾಕಿಸ್ತಾನ ತನ್ನ ಸೊಕ್ಕನ್ನ ಬಿಡ್ತಾ ಇಲ್ಲ, ಹಾಗೆ ಅಲ್ಲಿ ಗಲಭೆಗಳು ದೊಂಬಿಗಳು ನಡೀತಾನೆ ಇದೆ. ಇನ್ನೊಂದು ವಿಚಾರ ಹೇಳ್ಬೇಕು ಅಂತಂದ್ರೆ ಅವರ GDP ಕುಸಿದು ಬಿದ್ದುಬಿಟ್ಟಿದೆ. ಹಾಗಾದ್ರೆ ಪಾಕಿಸ್ತಾನದ ಬಗ್ಗೆ ಇನ್ನಷ್ಟು ಸ್ಟೋರಿಯನ್ನ ಹೇಳ್ತೀವಿ, ಪಾಕಿಸ್ತಾನದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತೀವಿ. ನೋಡಿ, ಯಥಾಸ್ಥಿತಿಯಲ್ಲಿ ಸಮಗ್ರ ಸುಧಾರಣೆಗಳು ಮತ್ತು ನಾಟಕೀಯ ಬೆಳವಣಿಗೆಗಳು ನಡೀತಾನೆ ಇದೆ. ಪಾಕಿಸ್ತಾನವು ಆಳವಾಗಿ ಮುಳುಗುವುದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಅನಿವಾರ್ಯ ಡಿಫಾಲ್ಟ್ ಕಡೆಗೆ ಚಲಿಸ್ತಾ ಇದೆ ಅಂತ ಹೇಳಿ ಚಕ್ರದ ಆರಂಭದಲ್ಲಿಯೇ ಉಲ್ಲೇಖವನ್ನ ಮಾಡಲಾಗಿತ್ತು. ಪಾಕಿಸ್ತಾನವು ಸಾಲವನ್ನ ಸುಧಾರಿಸಿಕೊಳ್ಳೋಕೆ ಸಾಧ್ಯವಾಗ್ತಾ ಇಲ್ಲ, ಅದನ್ನ ಸಮತೋಲನಕ್ಕೆ ತೆಗೆದುಕೊಂಡು ಬರೋಕ್ಕೂ ಕೂಡ ಅದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದಕ್ಕೆ ತಕ್ಷಣ ಹಾಗೂ ಕಾರ್ಯತಂತ್ರದ ಹಸ್ತಕ್ಷೇಪದ ಅಗತ್ಯವಿದೆ. ಸಾಲ ಮರುಪಾವತಿಗಳಿಗೂ ಐತಿಹಾಸಿಕ ಗರಿಷ್ಠ ಮಟ್ಟದಲ್ಲಿ ಇದೆ. ಅಂದ್ರೆ ಸಾಲ ಜಾಸ್ತಿ ಆಗಿದೆ, ಅವರ ಆದಾಯ ಕಮ್ಮಿ ಆಗಿದೆ, ಸಾಲ ಕೂಡ ಜಾಸ್ತಿ ಆಗ್ತಾ ಇದೆ, ಖರ್ಚು ಕೂಡ ಜಾಸ್ತಿ ಆಗ್ತಾ ಇದೆ. ಸಾಮಾಜಿಕ ಭದ್ರತೆ, ಶಿಕ್ಷಣ, ಆರೋಗ್ಯ ಮತ್ತು ಮುಖ್ಯವಾಗಿ ಹವಾಮಾನದ ಬದಲಾವಣೆಯಂತಹ ಬೆಳವಣಿಗೆಗಳು ಜನರಿಗೆ ಅದನ್ನ ತಡೆದುಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವರ ಅಷ್ಟು ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಶಿಕ್ಷಣದಲ್ಲಾಗಿರ್ಬಹುದು, ಆರೋಗ್ಯದಲ್ಲಾಗಿರಬಹುದು, ಅಲ್ಲಿ ಖರ್ಚು ಹೋಗ್ತಾ ಇದೆ, ಅವರಿಗೆ ಆದಾಯ ಬರ್ತಾ ಇಲ್ಲ. ಪಾಕಿಸ್ತಾನದ ಬಾಹ್ಯ ಸಾಲವು 2011 ಸುಮಾರು ದ್ವಿಗುಣಗೊಳ್ತಾ ಹೋಗ್ತಾ ಇದೆ ಮತ್ತು ವಿದೇಶೀಯ ಸಾಲವು 6 ಪಟ್ಟು ಹೆಚ್ಚಾಗ್ತಾ ಹೋಗ್ತಾ ಇದೆ. FY 2024 ಪಾಕಿಸ್ತಾನವು ಅಂದಾಜು US ಡಾಲರ್ ನಲ್ಲಿ ಹೇಳ್ಬೇಕು ಅಂದ್ರೆ 49.5 ಶತಕೋಟಿಯನ್ನ ಸಾಲದ ಮೆಚುರಿಟಿಗಳನ್ನ ಮರುಪಾವತಿಸಬೇಕಾಗುತ್ತದೆ ಅಂತ ಹೇಳಿ ವರದಿಯನ್ನ ಮಾಡಲಾಗಿದೆ. ಉತ್ಪಾದನಾ ವಲಯಗಳು ಹಾಗೂ ಉದ್ಯಮದಲ್ಲಿ ಹೂಡಿಕೆ ಇಲ್ಲದೆ ಬಳಕೆ ಆಧಾರಿತ ಆಮದು ವ್ಯಸನಿ ಆರ್ಥಿಕತೆಯನ್ನ ಉತ್ತೇಜಿಸಲು ಸಾಲದ ಸಂಗ್ರಹವನ್ನ ಹೆಚ್ಚು ಬಳಕೆ ಮಾಡಲಾಗ್ತಾ ಇದೆ. ಪಾಕಿಸ್ತಾನದ ಸಾಲದ ವಿವರವು ಚಿಂತಾಜನಕವಾಗ್ಬಿಟ್ಟಿದೆ ಮತ್ತು ಅದರ ಸಾಲ ಮತ್ತು ಖರ್ಚು ಅಭ್ಯಾಸಗಳು ಸಮರ್ಥನೀಯವಾಗಿ ಇಲ್ಲ. ಅಂದ್ರೆ ಸಾಲಗಳು ಜಾಸ್ತಿ ಆಗ್ತಾ ಇದೆ, ಖರ್ಚುಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಆದಾಯ ಕೂಡ ಬರ್ತಾ ಇಲ್ಲ. ಬೆಳೆಯುತ್ತಿರುವಂತಹ ಜನಸಂಖ್ಯೆಗಳು ಕೂಡ ಹೆಚ್ಚಿನದಾದ ಪರಿಣಾಮವನ್ನ ಬೀರ್ತಾ ಇದೆ. ಸಾಮಾಜಿಕ ರಕ್ಷಣೆ, ಆರೋಗ್ಯ, ಶಿಕ್ಷಣ ಮತ್ತು ಹವಾಮಾನ ಬದಲಾವಣೆ ಸಂಬಂಧಿತ ವಿಪತ್ತುಗಳು, ಹೊಂದಾಣಿಕೆಯ ತಂತ್ರಗಳು ಮತ್ತು ಹಸಿರು ಪರಿವರ್ತನೆಯ ಹೆಚ್ಚಿನ ನಿಧಿ ಅಗತ್ಯವಿದೆ. ಪಾಕಿಸ್ತಾನದ ಹವಾಮಾನ ಮತ್ತು ಸಾಲದ ದುರ್ಬಲತೆಯನ್ನ ಪರಸ್ಪರ ಉಲ್ಬಣ ಮಾಡ್ತಾ ಇದೆ. ಅಂದರೆ ಸಾಲಗಳು ಹೆಚ್ಚಾಗ್ತಾ ಇದೆ, ಈಗ ಪಾಕಿಸ್ತಾನಕ್ಕೆ ಭಿಕ್ಷೆ ಬೇಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ ಪಾಕಿಸ್ತಾನದಲ್ಲಿ ಅಗತ್ಯ ವಸ್ತುಗಳ ದರ ದಿನೇ ದಿನೇ ಗಗನಕ್ಕೆ ಏರ್ತಾ ಇದೆ. ಅಡುಗೆ ಅನಿಲದ ದರ ಮತ್ತೆ ಏರಿಕೆ ಮಾಡಲಾಗಿದೆ. ಚುನಾವಣೆ ಮುಗಿದ ಬೆನ್ನಲ್ಲೇ LPG ಗ್ಯಾಸ್ ದರ 25%ಕ್ಕೂ ಹೆಚ್ಚು ಏರಿಕೆಯನ್ನ ಕಂಡಿದ್ದು ಮೊದಲೇ ಕಂಗೆಟ್ಟಿದ್ದ ಜನರು ಇದೀಗ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಪಾಕಿಸ್ತಾನದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ ಅಂತ. ಅವರ GDP ಕೂಡ ಕುಸಿದು ಬಿಟ್ಟಿದೆ, ಹಾಗೆ ಅವರ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಆದಾಯ ಕಮ್ಮಿ ಆಗ್ತಾ ಇದೆ. 42,000 ಕೋಟಿ ರೂಪಾಯಿನಷ್ಟು ಸಾಲವನ್ನ ತೆಗೆದುಕೊಂಡಿದೆ ಪಾಕಿಸ್ತಾನ. ಅದನ್ನ ಹೇಗೆ ಹಿಂತಿರುಗಿಸ್ತೋ ಗೊತ್ತಿಲ್ಲ, ಆದರೆ ಪಾಕಿಸ್ತಾನ ಧೈರ್ಯವನ್ನ ಮಾತ್ರ ಬಿಡ್ತಾ ಇಲ್ಲ, ಹೇಗೋ ಸಾಲವನ್ನ ತೀರಿಸ್ತೀನಿ ಅಂತ ಕುಳಿತುಕೊಂಡ್ಬಿಟ್ಟಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Line TV ಕನ್ನಡ.